ಕರ್ನಾಟಕದಲ್ಲಿ ಇತ್ತೀಚೆಗೆ ಮತಾಂತರ ಪ್ರಕ್ರಿಯೆ ಹೆಚ್ಚಾಗಿದೆ ಹಳ್ಳಿ ಹಳ್ಳಿಗಳಲ್ಲಿ ಮನೆ ಮನೆಗಳಲ್ಲಿ ಭೇಟಿ ಕೊಟ್ಟು ತಮ್ಮ ಮತದ ಪ್ರಚಾರವನ್ನು ಮಾಡ್ತಾ ಮಾಡ್ತಾ ಅವರನ್ನು ಮತಾಂತರ ಮಾಡುವಂಥ ಪ್ರಕ್ರಿಯೆ ನಡೀತಾ ಇದೆ ಇತ್ತೀಚೆಗೆ ಎರಡು ಮೂರು ದಿನದಲ್ಲಿ ಬೆಳಕಿಗೆ ಬಂದಿದ್ದು ಅಂತಂದರೆ ಒಂದು ಚಿಕ್ಕಬಳ್ಳಾಪುರ ತಾಲೂಕಿನ ಚೌಳೂರ್ದು ಇನ್ನೊಂದು ಚಿತ್ರದುರ್ಗದಲ್ಲಿರುವಂಥ ಯುವಕನನ್ನು ಮುಸ್ಲಿಂ ಮತಾಂತರ ಮಾಡಿದ್ದು ಚೌಳೂರಿನಲ್ಲೂ ಅಷ್ಟೇ ಮುಸ್ಲಿಂ ಮತಾಂತರ ಮಾಡಿದ್ದಾರೆ ಅಬ್ಬಾಸ್ ಅನ್ನುವಂಥವನು ಇಲ್ಲೂ ಚಿತ್ರದುರ್ಗದಲ್ಲೂ ಕೂಡ ಮುಸ್ಲಿಮನನ್ನಾಗಿ ಮತಾಂತರ ಮಾಡಿದ್ದಾರೆ ಒಬ್ಬ ಕುರುಬ ಜನಾಂಗ ಅಂತನ್ನುವಂಥದ್ದು ಗೊತ್ತಾಗಿದೆ ಸೊ ಇದು ಅಕ್ಷಮ್ಯ ಅಪರಾಧವನ್ನು ತಪ್ಪನ್ನು ಮಾಡ್ತಾ ಇದ್ದಾರೆ ಖಂಡಿಸ್ತಾ ಇದ್ದೀನಿ ಮುಸ್ಲಿಂ ಸಮಾಜ ಕ್ರಿಶ್ಚಿಯನ್ ಸಮಾಜಿಗೆ ಇಲ್ಲಿ ವಾಸಕ್ಕೆ ವಸತಿಗೆ ಅವಕಾಶವನ್ನು ಕೊಟ್ಟಿದ್ದೀವಿ ವಿನಃ ಮತಾಂತರ ಮಾಡೋಕ್ಕಲ್ಲ ಕಾನೂನಿದೆ ಮತಾಂತರ ನಿಷೇಧ ಕಾನೂನು ಇದ್ದಾಗಲೂ ಕೂಡ ಆ ಕಾನೂನನ್ನು ಉಲ್ಲಂಘಿಸಿ ಕಾನೂನನ್ನು ಗಾಳಿಗೆ ತೂರಿ ಇವತ್ತು ನೀವು ಮತಾಂತರ ಪ್ರಕ್ರಿಯೆಯಲ್ಲಿ ತೊಡಗ್ತಾ ಇರುವಂಥದ್ದು ನೋಡಿದರೆ ಎಲ್ಲೋ ಸಂಘರ್ಷಕ್ಕೆ ಇಳಿಯುವಂಥ ನಿಮ್ಮ ಮಾನಸಿಕತೆ ಇದೆ ಅಂತನ್ನುವಂಥದ್ದು ಗೊತ್ತಾಗತ್ತೆ ಮತ್ತು ವಿಶೇಷವಾಗಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ನಂತರ ಮುಸ್ಲಿಮರು ಕ್ರಿಶ್ಚಿಯನ್ರು ನಮ್ಮದೇ ಪಕ್ಷ ಬಂದಿದೆ ನಮ್ಮದೇ ಸರ್ಕಾರ ಅಂತನ್ನುವಂಥ ಸೊಕ್ಕಿನಿಂದ ವರ್ತನೆ ಮಾಡ್ತಾ ಇದ್ದಾರೆ ಸೊ ಇದು ಸರಿಯಲ್ಲ ಇದು ವಿಸ್ತಾರವಾದ ಇದೇ ಸಂಘರ್ಷಕ್ಕೆ ಕಾರಣ ಆಗತ್ತೆ ಅಂತನ್ನುವಂಥದ್ದು ಗೊತ್ತಿದ್ದಾಗಲೂ ಕೂಡ ಈ ರೀತಿಯ ಮತಾಂತರ ಯುವಕರನ್ನು ಮಾಡ್ತಾ ಇರುವಂಥದ್ದು ಇದು ಅಪಾಯಕಾರಿ ಇದು ಲವ್ ಜಿಹಾದ್ ಮೂಲಕ ಹಿಂದೂ ಹುಡುಗಿಯರನ್ನು ಇವತ್ತು ಮತಾಂತರ ಮಾಡ್ತಾ ಇರುವಂಥ ರೀತಿ ಇದೆ ಹೀಗೆ ಅನೇಕ ವಿಧ ವಿಧದಲ್ಲಿ ಇವರು ಮತಾಂತರ ಪ್ರಕ್ರಿಯೆಯನ್ನು ಮಾಡ್ತಾ ಇರುವಂಥದ್ದು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ನಿಲ್ಲಿಸಬೇಕು ಇನ್ನು ಮುಂದೆ ನಿಲ್ಲಿಸದೇ ಇದ್ದರೆ ನಾವು ಬೀದಿಗೆ ಇಳಿಬೇಕಾಗತ್ತೆ ನಮ್ಮ ಸ್ವಂತ ಧರ್ಮವನ್ನು ಉಳಿಸೋಕ್ಕೋಸ್ಕರ ನಮ್ಮ ಮನೆ ಕಾಪಾಡೋಕ್ಕೋಸ್ಕರ ಸುರಕ್ಷತೆಗೋಸ್ಕರ ನಾವು ಬೀದಿಗೆ ಇಳಿಬೇಕಾಗತ್ತೆ ಎಲ್ಲೆಲ್ಲಿ ಮತಾಂತರ ಮಾಡ್ತಾರೆ ಅಲ್ಲಿ ಸಂಘರ್ಷ ಆಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ ಮುಸ್ಲಿಂ ಸಮಾಜಕ್ಕೆ ಕ್ರಿಶ್ಚಿಯನ್ ಸಮಾಜಕ್ಕೆ ಮತ್ತು ಕಾಂಗ್ರೆಸ್ ಸರ್ಕಾರ ಇವರನ್ನು ಹದ್ದುಬಸ್ತಿನಲ್ಲಿಡಬೇಕು ಕಾನೂನು ಪ್ರಕಾರ ಇವರ ಮೇಲೆ ಕ್ರಮ ತಗೊಳ್ಬೇಕು ಅಂತನ್ನುವಂಥದ್ದು ಹೇಳ್ತಾರೆ ಮತಾಂತರ ನಿಷೇಧ ಕಾಯ್ದೆಯನ್ನು ವಾಪಸ್ ತಗೊಳ್ತೀವಿ ಅಂತ ಹೇಳಿ ಪ್ರಾರಂಭಕ್ಕನೇ ಕಾಂಗ್ರೆಸ್ ಸರ್ಕಾರ ಹೇಳಿದ್ದು ಉದ್ಧಟತನದ ಮಾತು ಅಂದರೆ ಮತಾಂತರ ಮಾಡಿ ಅಂತನಾ ಏನು ಬೇಕಾದಾಗಲಿ ಅಂತ ಸಂಘರ್ಷಕ್ಕೆ ನೀವು ಅವಕಾಶ ಮಾಡಿಕೊಡ್ತಾ ಇದ್ರಿ ಅದಲ್ಲದೆ ನೀವು ಯಾಕೆ ಹೇಳ್ತಾ ಇದ್ದೀರಿ ಅಂತ ಅನ್ನೋದು ಗೊತ್ತಾಗುತ್ತೆ ಸೋನಿಯಾ ಗಾಂಧಿಯನ್ನು ಪ್ಲೀಸ್ ಮಾಡೋ ಸಲುವಾಗಿ ಈ ರೀತಿ ಎಲ್ಲ ಷಡ್ಯಂತ್ರ ಕುತಂತ್ರ ಮಾಡಿ ನಮ್ಮ ದೇಶ ಹಾಳು ಮಾಡಿಕೊಟ್ಟಿದ್ದರು ಸೊ ಮತಾಂತರ ನಿಷೇಧ ಕಾನೂನು ವಾಪಸ್ ತಗೊಂಡ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಕುರುಬ ಸಮಾಜದ ಒಬ್ಬ ಯುವಕನನ್ನ ಮತಾಂತರ ಮಾಡ್ರಿ ಸರ್ ಸಿದ್ದರಾಮಯ್ಯ ಅವರು ಈ ಬಗ್ಗೆ ಮಾತಾಡ್ತಾರೆ ಅವರು ಕೂಡ ಇಲ್ಲ ಸಿದ್ದರಾಮಯ್ಯನವರಿಗೆ ಕುರುಬ ಜನಾಂಗದ ಮತಗಳು ಬೇಕು ಕುರುಬ ಜನಾಂಗದ ಹಿತ ಬೇಡ ಇವತ್ತು ಕೋಲಾರ ಜಿಲ್ಲೆಯಲ್ಲಾಗ್ಬೋದು ಬೆಳಗಾವಿ ಜಿಲ್ಲೆಯಲ್ಲಾಗ್ಬೋದು ಹೀಗೆ ಅನೇಕ ಏಳೆಂಟು ಜಿಲ್ಲೆಗಳಲ್ಲಿ ಕುರುಬ ಸಮಾಜದವರನ್ನು ಮತಾಂತರ ಮಾಡ್ತಾ ಇದ್ದಾರೆ ಮಾನ್ಯ ಸಿದ್ದರಾಮಯ್ಯವರ ಬಾಯಿ ಮುಚ್ಕೊಂಡು ಕೂತ್ಕೋಬೇಡಿ ನಾಳೆ ನಿಮಗೆ ಮತ ಹಾಕೋರು ಕುರುಬ ಜನಾಂಗದವರು ಸಿಗೋಲ್ಲ ಅಂತನ್ನುವಂಥದ್ದು ಹೇಳ್ತೀನಿ ನಾವು ಸೊ ಬೇರೆ ಕ್ರಿಶ್ಚಿಯನ್ರು ಆಗ್ತಾರೆ ಮುಸ್ಲಿಮರು ಆಗ್ತಾರೆ ಅವ್ರು ನೇರವಾಗಿ ಅವರು ತಮ್ಮ ಧರ್ಮದ ನಾಯಕರಿಗೆ ಓಟ್ ಹಾಕ್ತಾರೆ ಅಂತನ್ನುವಂಥದ್ದು ನಿಮ್ಮ ಗಮನದಲ್ಲಿರಲಿ ಸೊ ಇತಿಹಾಸದ ಪಾಠ ಸ್ವಲ್ಪ ಕಲ್ತುಕೊಳ್ಳಿ ಅಂತನ್ನುವಂಥದ್ದು ನಾನು ಹೇಳ್ತೀನಿ ಈ ರೀತಿಯ ಪ್ರಕ್ರಿಯೆ ಆಗ್ತಾ ಇರುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ತಡಿಬೇಕು ತಮ್ಮ ಸಮಾಜವನ್ನಾದರೂ ಉಳಿಸಿ ಹಿಂದೂ ಧರ್ಮದ ಬಗ್ಗೆ ನಿಮ್ಗೆ ಕಾಳಜಿ ಇಲ್ಲದೆ ಇದ್ದರೂ ಸೊ ತಮ್ಮ ಸಮಾಜದಲ್ಲಿ ಆಗ್ತಾ ಇರುವಂಥ ಈ ರೀತಿ ಮತಾಂತರವನ್ನಾದರೂ